ಮಂಗಳೂರಿನ ಬಂಗ್ರಕೂಳೂರಿನ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ನಡೆದ ರಾಮಲಕ್ಷ್ಮಣ ಜೋಡುಕೆರೆ ಕಂಬಳದಲ್ಲಿ ಕಂಬಳದ ಭೀಷ್ಮ ಎಂದೇ ಖ್ಯಾತಿಯನ್ನು ಗಳಿಸಿರುವ ಹಿರಿಯ ತೀರ್ಪುಗಾರ ಗುಣಪಾಲ ಕಡಂಬ ಅವರಿಗೆ ವ್ಯಕ್ತಿಯೋರ್ವ ವೇದಿಕೆಯಲ್ಲೇ ಅವಮಾನ ಮಾಡಿರುವ ಘಟನೆ ನಡೆದಿದೆ. ಈ ಘಟನೆಯು ವೈರಲ್ ಆಗಿದ್ದು ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳ ಮೇಲೆ ಕಮೆಂಟ್ಗಳು ಕೂಡ ಬರ್ತಾ ಇವೆ. ಮಂಗಳೂರು ಕಂಬಳ ಸಮಿತಿ ವತಿಯಿಂದ ಶನಿವಾರ ಬಂಗ್ರಕೂಳೂರಿನ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ರಾಮಲಕ್ಷ್ಮಣ ಜೋಡುಕೆರೆ ಕಂಬಳ ಆಯೋಜನೆಯಾಗಿತ್ತು. ಹಿರಿಯ ತೀರ್ಪುಗಾರ ಗುಣಪಾಲ ಕಡಂಬ ಅವರು ಎಂದಿನಂತೆ ಕಂಬಳದ ವೀಕ್ಷಕ ವಿವರಣೆಯನ್ನ ನೀಡ್ತಾ ಇದ್ರು. ರಾತ್ರಿ 11:45ರ ಸುಮಾರಿಗೆ ಕಂಬಳದ ಕೋಣಗಳನ್ನು ಬಿಡುವ ಆರಂಭಿಕ ಸ್ಥಾನದ ವೀಕ್ಷಕ ವಿವರಣಾ ಕೌಂಟರ್ಗೆ ತೆರಳಿದ ಅರುಣ್ ಶೆಟ್ಟಿ ಎಂಬವರು ಮೈಕನ್ನ ಕಸಿದುಕೊಂಡು ಗುಣಪಾಲ ಕಡಂಬ ಅವರಿಗೆ ಇರುವಂತೆ ಮನಿಪಂದೆ ಕುಲ್ಲುವರ ಮುಲ್ಪ ಏರು ಬಿಡಿಯರೆ ಉಂಡು ಯಾನು ಅರುಣ್ ಶೆಟ್ಟಿ ಪಾತಿರುಣಿ ಎಂದು ಹೇಳಿದ್ದಾನೆ. ಆಗ ಗುಣಪಾಲ ಕಡಂಬ ಅವರು ಎಂಕ್ಲು ಮೈಕ್ ಬಂದ್ ಮಲ್ತದು ಕುಲ್ಲುವ ನಿಖಲು ಏಪ ಬೋಡಾಂಡಲ ಏರು ಬುಡ್ಲೆ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಸ್ವಲ್ಪ ಸುಮ್ಮನೆ ಕುಳಿತುಕೊಳ್ಳಿ, ಇಲ್ಲಿ ಕೋಣ ಬಿಡೋಕಿದೆ, ನಾನು ಅರುಣ್ ಶೆಟ್ಟಿ ಮಾತಾಡೋದು ಎಂದು ಹೇಳಿದಾಗ ಗುಣಪಾಲ ಕಡಂಬ ಅವರು ನಾವು ಮೈಕ್ ಬಂದ್ ಮಾಡಿ ಕೂತ್ಕೊಳ್ತೇವೆ, ನೀವು ಯಾವಾಗ ಬೇಕಾದರೂ ಕೋಣಗಳನ್ನ ಬಿಡಿ ಎಂದು ಹೇಳಿದ್ದಾರೆ. ಇದೊಂದು ಸಣ್ಣ ಘಟನೆಯಾಗಿದ್ದರೂ ಕಂಬಳ ಕ್ರೀಡಾಕೂಟಕ್ಕೆ ಒಂದು ಶಿಸ್ತಿನ ಚೌಕಟ್ಟನ್ನ ತಂದುಕೊಟ್ಟು ಇದೊಂದು ಅಥ್ಲೆಟಿಕ್ ಕ್ರೀಡೆ ಎನ್ನುವಷ್ಟರ ಮಟ್ಟಿಗೆ ಬೆಳೆಸಿದ ಕಂಬಳದ ಭೀಷ್ಮ ಎಂದೇ ಖ್ಯಾತಿಯನ್ನ ಪಡೆದುಕೊಂಡಿರುವ ಹಿರಿಯ ಕಂಬಳ ಹೋರಾಟಗಾರ ಗುಣಪಾಲ ಕಡಂಬ ಅವರಿಗೆ ಮಾಡಿರುವ ಅವಮಾನ ಎಂದೇ ಪರಿಗಣಿಸಲಾಗಿದೆ. ಈ ಬಗ್ಗೆ ಕಂಬಳ ಅಭಿಮಾನಿಗಳು ತೀವ್ರವಾದ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಗುಣಪಾಲ ಕಡಂಬ ಅವರಿಗೆ ಸಾರ್ವಜನಿಕವಾಗಿ ಅವಮಾನ ಮಾಡಿದ ಅರುಣ್ ಶೆಟ್ಟಿ ಮತ್ತು ಕಂಬಳ ಆಯೋಜಕರು ಸಾರ್ವಜನಿಕವಾಗಿ ಕ್ಷಮೆಯನ್ನ ಯಾಚಿಸಬೇಕು ಎಂಬ ಆಗ್ರಹ ಕೂಡ ಕೇಳಿ ಬಂದಿದೆ. ಗುಣಪಾಲ ಕಡಂಬ ಅವರಿಗೆ ಅವಮಾನ ಆಗಿರುವುದನ್ನು ಖಂಡಿಸಿ ಗುಣಪಾಲ ಕಡಂಬ ಅಭಿಮಾನಿ ಬಳಗ ಹೆಸರಿನಲ್ಲಿ 5-6 ವಾಟ್ಸ್ಆಪ್ ಗುಂಪುಗಳು ಈಗಾಗಲೇ ರಚನೆಯಾಗಿದ್ದು ಸಾವಿರಾರು ಮಂದಿ ಈ ಗ್ರೂಪ್ಗಳಿಗೆ ಸೇರಿ ಕಡಂಬ ಅವರ ಪರವಾಗಿ ಧ್ವನಿಗೂಡಿಸಿದ್ದಾರೆ. ಒಂದೊಮ್ಮೆ ಅರುಣ್ ಶೆಟ್ಟಿ ಸಾರ್ವಜನಿಕವಾಗಿ ಕ್ಷಮೆಯನ್ನ ಯಾಚಿಸುತ್ತಿದ್ದಲ್ಲಿ ಹೋರಾಟ ರೂಪಿಸುವ ಯೋಜನೆಯನ್ನ ಕೂಡ ಗುಣಪಾಲ ಕಡಂಬ ಅಭಿಮಾನಿ ಬಳಗದವರು ಮಾಡಿದ್ದಾರೆ. ಹಲೋ ಹಲೋ ಈರೊಂದು ಮನ್ಮದ ಕೊಲ್ವಾರ ಮುನ್ನ ಏರ್ಬಿಟ್ರೆಂಡು ಯಾನು ಅರುಣ್ ಬೋತೇರು ಗೊತ್ತಾನೆ ಓ ಈರ ಅಲ್ಪ ಮುನ್ನ ಏರ್ಬಿಟ್ರೆಂಡು ಮೈಕ್ ಬಂದ್ ಮಲ್ತು ಕೊಲ್ಲು ಬನ್ನಿಗಿಲ್ಲ ಏತ್ ಬರ್ತುಲ್ಲ ಬಿಡ್ಲಿ ಕುಲ್ಲಿ ಕುಲ್ಲಿ ಬಂಗಾಳ್ಬಿಳೆ ಹಾ ಬಲೆ ಲೆತ್ತನೆ ಏರ್ ಪಾತೇರ್ ನೀವು ಯಾನಿ ಅರುಣ್ ಶೆಟ್ಟಿ ಹಾ